मेरे वतन के लोग हाड़ अदन नहीं केद्रे ಕೇಳುವಾಗಲೂ ನೀವು ಶ್ರದ್ಧೆಯಿಂದ ಕೇಳಿ ನಿಮಗೆ ಕಣ್ಣಲ್ಲಿ ನೀರು ಬರಲಿಲ್ಲ ಅಂದರೆ ನಿಮಗೂ ಈ ದೇಶಕ್ಕೂ ಸಂಬಂಧ ಇಲ್ಲ, ನಿಮಗೂ ಮನುಷ್ಯತ್ವಕ್ಕೂ ಸಂಬಂಧ ಇಲ್ಲ ಅಂತ ನಾನು ತಿಳ್ಕೊಂಡಿದ್ದೀನಿ. ಎಲ್ಲರಿಗೂ ಕಣ್ಣಲ್ಲಿ ನೀರು ಬರದೆ ಹೋದರೆ ಅವ್ರು ಭಾರತೀಯರಲ್ಲ ಅಂತ ಹೇಳೋಕ್ಕೋಗಲ್ಲ. ಅದು ಎಂಥ ಭಾವನೆ, ಆಂಕೊಮ್ಮೆ ಬರಲೋ ಪಾನಿ, ಕಣ್ಣಲ್ಲಿ ಸ್ವಲ್ಪ ನೀರು ತುಂಬಿಕೊಂಡ್ರಪ್ಪ ಯಾರಿಗಾಗಿ ಸರ? ಯಾದ ಕರೋ ಉನ್ಕಿ ಕುರ್ಬಾನಿ ಜಿನ್ಕಿ ಶಾಹಿದ್ ಉನ್ಕಿ, ಯಾರು ಈ ದೇಶಕ್ಕಾಗಿ ಪ್ರಾಣ ಕೊಟ್ಬಿಡ್ತಾನೆ? ಒಂದು ನಿಮಿಷ ನೆನಪು ಮಾಡ್ಕೊಡಪ್ಪ ಅವನ್ನ. ನಮಗೆ ಟೈಮ್ ಎಲ್ಲಿದೆ ಅಧ್ಯಕ್ಷರೇ? ಆ ಲಾಸ್ಟ್ ಸೆಂಟೆನ್ಸಸ್ಸು, ಆ ಸಿಪಾಯಿಗಳು ಸಾವು ಹತ್ತಿರಕ್ಕೆ ಬಂದ್ಬಿಟ್ಟಿದ್ದಾರೆ. ಅವ್ರು ನಮ್ಗೆ ಏನು ಹೇಳ್ತಾರೆ ಗೊತ್ತಾ ದೇಶದ ಜನಕ್ಕೆ? ಆ ಹಾಡಿನಲ್ಲಿ ನಮ್ದಾಯ್ತು, ನಾವು ಹೊರಟಿದ್ದೇವೆ, ನಿಮಗೊಳ್ಳೇದಾಗಲಿ, ದೇಶ ಕಾಪಾಡ್ಕೊಳ್ಳಿ ಅಂತ ಹೇಳಿ ಹೋಗ್ತಾರೆ. ಇಡೀ ಮೈಯೆಲ್ಲ ಒಂಥರ ರೋಮಾಂಚನ. ವ್ಯಾಲ್ಯೂ ಸಿಸ್ಟಮಲ್ಲಿ ನಾವು ಎಲ್ಲಿಂದ ಎಲ್ಲಿಗೆ ಇಳಿದು ಬಿಟ್ಟಿದ್ದೇವೆ. ಮಾನ್ಯ ಪ್ರತಿಪಕ್ಷದ ನಾಯಕರು ಹೇಳಿದರು ನೆಹರೂರವ್ರಿಗೆ ಕಣ್ಣಲ್ಲಿ ನೀರು ಬರುತ್ತೆ ಅಂತ. ಏಳು ಎಂಟು ವರ್ಷಕ್ಕೂ ಮೇಲ್ಪಟ್ಟು ಜೈಲಿನಲ್ಲೇ ಕಳೆದಂಥವ್ರಿಗೆ ಬದುಕನ್ನ ಕಣ್ಣಲ್ಲಿ ನೀರು ಬರೆದ ಇನ್ನೇನಾಗುತ್ತೆ? ಅವರ ಬಗ್ಗೆ ಕೂಡ ನಾವು ಬಹಳ ನಮ್ಮ ಆನಂದಕ್ಕೆ ಅನುಕೂಲವಾಗಿ ಮಾತಾಡಿ ಚರಿತ್ರೆಗೆ ಅಪಚಾರ ಮಾಡೋದಿದೆಯಲ್ಲ, ಅದಕ್ಕಿಂತಲೂ ದೊಡ್ಡ ಕ್ರೌರ್ಯ ಮತ್ತೊಂದಿರೋದಿಲ್ಲ. ಅಭಿಪ್ರಾಯ ಭೇದಗಳಿರಬಹುದು, ಸೈದ್ಧಾಂತಿಕ ಭಿನ್ನಾಭಿಪ್ರಾಯಗಳಿರ್ಬೋದು, ಇತಿಹಾಸಕ್ಕೆ ಅಪಚಾರ ಮಾಡ್ತಕ್ಕಂಥದ್ದು ಸಾಧು ಅಲ್ಲ. ಭಾರತ ರತ್ನ ಸರ್ಕಾರ ಒಂದು ಟೈಟ್ಲ್ ಅವ್ರಿಗೆ ಕೊಟ್ಟಿದ್ದಾರೆ. ಅವ್ರ ರತ್ನ ಅಂತೂ ಹೌದು, ಆ ಒಂದೇ ಹಾಡಲ್ಲ, ಈ ತೆಲುಗಿನಲ್ಲಿ ಎನ್ ಟಿ ರಾಮರಾವ್ ಅವರು ಒಂದು ಸಿನಿಮಾದಲ್ಲಿ ನಟಿಸಿದ್ರು ಬೊಬ್ಬಿಲಿ ಪುಲಿ ಅಂತ. ಆತ ಒಬ್ಬ ಫಾರ್ಮರ್ ಡಿಫೆನ್ಸ್ ಆಫೀಸರ್ ಆಗಿರ್ತಾನೆ, ಸರ್ವಿಸಸ್ಸಲ್ಲಿರ್ತಾನೆ, ರಿಟೈರ್ ಆಗ್ಬಿಡ್ತಾನೆ, ನೆಕ್ಸಲೈಟ್ ಆಗಿಬಿಡ್ತಾನೆ, ಅದೆಲ್ಲ ದೊಡ್ಡ ಸ್ಟೋರಿ. ಅಲ್ಲೊಂದು ಹಾಡು ಆತ ಸೈನ್ಯದಲ್ಲಿದ್ದಾಗ ವಾರ್ ಡಿಕ್ಲೇರ್ ಆಗಿರುತ್ತೆ, ಸೈನಿಕನಾಗಿ ತಾನು ಮುಂದೆ ಹೋಗ್ತಾ ಇದ್ದಾನೆ, ಊರಲ್ಲಿ ಅವನ ತಾಯಿ ಸತ್ತಿರ್ತಾಳೆ. ಆ ಸೀನ್ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದರೆ, ಅಲ್ಲೂ ಹಾಗೆ ಕವಿ ಯಾವ ಥರ ಬರೆದಿದ್ದಾನಂದರೆ, ಆ ತಲ್ಲಿ ಮೋಸೇದಿ ನವಮಾಸ ಲೌಡ್ರ, ಈ ತಲ್ಲಿ ಮೋಯ ಅಲ್ಲಿ ಕಡವರ್ಕುರ ಕಟ್ಟೆ ಕಾಲೆವರ್ಕುರ. ಅಂದರೆ ಆ ತಾಯಿ ಯಾರಲ್ಲಿ ಸುಡ್ತಾ ಇದ್ದಾಳೆ, ನಿನ್ನ ಹೆತ್ತ ತಾಯಿ, ಅವಳು ಒಂಬತ್ತನೇ ತಿಂಗಳಪ್ಪ ಒಳಗಡೆಗೆ ಇಟ್ಕೊಂಡಿತ್ತು. ಇವಳು ಈ ತಾಯಿ, ನೀನು ಸಾಯೋವರೆಗೂ ನೀನು ಹೊರಬೇಕಲ್ಲಪ್ಪ. ನಾವು ಫೂಲ್ಸ್, ಎಮೋಷನಲ್ ಫೂಲ್ಸ್, ನಮಗೆ ಇದೆಲ್ಲ ಸ್ವಲ್ಪ ನಮ್ಮ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ. ಹೇಳಿ ಕಳಿಸಿ ನನಗೊಂದು ಎರಡು ನಿಮಿಷ ಕೊಡ್ರಪ್ಪ ಮಾತಾಡೋದಕ್ಕೆ ಅಂತ ಹೇಳಿ ತಮ್ಮ ಹತ್ರ ಅವಕಾಶಕ್ಕೆ. ಚಂದ್ರಶೇಖರ್ ಪಾಟೀಲ್. ನ್ಯೂಸ್ ಫಸ್ಟ್, ಪ್ರತಿ ಕ್ಷಣ ನಿಮ್ಮೊಂದಿಗೆ.